ಹತ್ತು ವರ್ಷದ ಹಿಂದೆ ಉಳ್ಳಾಲವನ್ನು ಕೇಂದ್ರೀಕೃತವಾಗಿ ಇಟ್ಟುಕೊಂಡು ಧರ್ಮಸ್ಥಳದ ಧರ್ಮಾಧಿಕಾರಿ ತಾವಂದರ ಧರ್ಮಪತ್ನಿ ಹೇಮಾವತಿ ಹೆಗಡೆ ಶ್ರೀಮತಿ ಹೇಮಾವತಿ ಹೆಗಡೆಯವರು ಚಾಲನೆ ಮಾಡಿದಂಥ ಒಂದು ಸುದ್ದಿವಾಹಿನಿ ಅಬ್ಬಕ್ಕ ಟಿ ವಿ. ಹತ್ತು ವರ್ಷದ ಹಿಂದೆ ತುಳು ಭಾಷೆಗೆ ಒತ್ತು ಕೊಟ್ಟುಕೊಂಡು ಇದನ್ನು ಮುಖ್ಯವಾಗಿ ಕಾಸರಗೋಡು ಮತ್ತು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅದು ಮಂಗಳೂರು ಮತ್ತು ಉಡುಪಿಯನ್ನು ಪ್ರಾಮುಖ್ಯತೆಯನ್ನು ಇಟ್ಟುಕೊಂಡು ಇದು ನಡೆಯುವಂಥ ಕಾರ್ಯಕ್ರಮ. ಇದರಲ್ಲಿ ಬಹಳ ಮುಖ್ಯವಾಗಿ ತುಳುನಾಡಿಗೆ ಸಂಬಂಧಪಟ್ಟ ಅದು ಧಾರ್ಮಿಕವಾದಂಥ ವಿಚಾರಗಳಿರ್ಬೋದು, ಆಮೇಲೆ ಸಾಂಸ್ಕೃತಿಕ ವಿಚಾರಗಳಿರ್ಬೋದು, ಇದನ್ನು ನಂಬಿಕೊಂಡಿರುವಂಥ ಯಕ್ಷಗಾನಗಳಿರ್ಬೋದು ಮತ್ತು ಕಂಬಳ ಇರ್ಬೋದು, ಇದಕ್ಕೆ ಅತಿ ಹೆಚ್ಚು ಒತ್ತನ್ನು ಕೊಟ್ಟುಕೊಂಡು ನಡೆಯುವಂಥ ಈ ಒಂದು ಸುದ್ದಿವಾಹಿನಿ ಕಾಸರಗೋಡಿನ ಬಹಳ ಮುಖ್ಯವಾಗಿ ನಮ್ಮ ಅವಿಭಜಿತವಾಗಿರುವಂಥ ಕಾಸರಗೋಡಿನ ಯಾವುದೇ ಸಮಾಜಮುಖಿ ಧಾರ್ಮಿಕ ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮಗಳಾಗುವಾಗ ಹತ್ತಿರಕ್ಕೆ ಹೋಗಿ ಅಲ್ಲಿ ಅದರ ಶೂಟಿಂಗನ್ನು ಮಾಡಿ ಇಡೀ ನಮ್ಮ ನಾಡಿಗೆ ಬಿತ್ತರಿಸುವಂಥ ಬಹಳ ದೊಡ್ಡ ಕೆಲಸವನ್ನು ಮಾಡುವಂಥ ಈ ಸಂಸ್ಥೆ. ಇದಕ್ಕಾಗಿಯೇ ಅವರಿಗೆ ಯೂಟ್ಯೂಬಿನಲ್ಲಿ ಒಂದು ಸಿಲ್ವರ್ ಬಟನ್ ಎಂಬ ಒಂದು ಅವಾರ್ಡನ್ನು ಅವರಿಗೆ ಸಿಕ್ಕಿದ್ದು, ಅದು ನಮ್ಮ ದಕ್ಷಿಣ ಜಿಲ್ಲೆಯಲ್ಲಿ ಬೇರೆ ಯಾವ ಸುದ್ದಿವಾಹಿನಿಗೂ ಇಲ್ಲದಂಥ ಒಂದು ಪ್ರಶಸ್ತಿ ಅವರಿಗೆ ಸಿಕ್ಕಿದ್ದು ಇವರ ಪ್ರಾಮಾಣಿಕತನಕ್ಕೆ. ಅದರ ಜೊತೆ ಯೂಟ್ಯೂಬಿನಲ್ಲಿ ಸುಮಾರು 1.5 ಲಕ್ಷದಷ್ಟು ವೀಕ್ಷಕರು ಇದ್ದುಕೊಂಡು ಫೇಸ್ಬುಕ್ಕಿನಲ್ಲೂ 60,000 ಜನ ಅದಕ್ಕೊಂದು ನೋಡುವಂಥ ವೀಕ್ಷಕರು ಇರುವುದು ಇದು ಬಹಳ ದೊಡ್ಡ ಸಂತೋಷ. ಈಗ ಈ ಅಬ್ಬಕ್ಕ ಟಿ ವಿ ಭಾಳ ಒಳ್ಳೆಯ ಹೆಸರನ್ನು ನಮ್ಮ ಉಳ್ಳಾಲದಲ್ಲಿ ಉದ್ಘಾಟನೆ ಆಗುವಾಗ ಕೊಡಬೇಕಾದ ನ್ಯಾಯವನ್ನು ಅಬ್ಬಕ್ಕನಿಗೆ ಕೊಟ್ಟದ್ದು ನನಗೆ ಭಾಳ ಸಂತೋಷ. ಇದರ ಜೊತೆ 10 ವರ್ಷದಲ್ಲಿ ನಡೆದುಕೊಂಡು ಬಂದ ರೀತಿಯು ಕೂಡ ನಮಗೆಲ್ಲರಿಗೂ ಗೌರವ ತರುವಂಥ ವಿಚಾರ. ಈಗ 10 ವರ್ಷ ತುಂಬಿದಂಥ ಇಂಥ ಸಂದರ್ಭದಲ್ಲಿ ನಾನು ಅವರಿಗೆ ಆರ್ಥಿಕವಾದಂಥ ಒಂದು ವಂದನೆಯನ್ನು ಅರ್ಪಿಸಿ ಮುಂದೆಯೂ ಕೂಡ ಈ ಒಂದು ಸುದ್ದಿವಾಹಿನಿ ಬಹಳ ದೊಡ್ಡ ಕೆಲಸವನ್ನು ಸಮಾಜಕ್ಕೆ ಮಾಡುವಂತಾಗಲಿ ಅಂತ ಹೇಳಿಕೊಂಡು ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.